ಹುಟ್ಟು ಮಲೆಗಟ್ಟ ಸೋಪಾನ ಕೆಳಪಟ್ಟಿಯಲ್ಲಿ ಉರುಳು ಮೂರೇ ಉರುಳು ಕಡಲ ಕುದಿತದ ಎಣ್ಣೆ ಕೊಪ್ಪರಿಗೆಗೆ ತೆಂಗು ಬೆರಿಗಳ ಬೀಸಿ ಕೈಚಾಚಿ ಕರೆದಳು. ಅಡಕೆ ಕೊನೆ ಗಿಲಕ್ಕೆ ಹಿಡಿದಾಲಿಸಿದಳು. ಕಬ್ಬಿನಾಲೆಯ ತಿರುಪಿನಲ್ಲಿ ಕುಳಿತೆರೆದಳು ಅಜಸ್ರ ಧಾರೆಯ ಕರುಳ ತುಡಿತವನ್ನ. ಭತ್ತ, ಗೋಧುವೆ, ರಾಗಿ, ಜೋಳ, ಮೊರಮೊರ ಮೌರಿಯಲ್ಲಿ ಮಾಂಸದ ಆಟ ಮೂಡಿಸಿದಳು. ಗಂಟೆ, ಗೋರಟೆ, ಜಾಜಿ, ಮಂದಾರ, ಮಲ್ಲಿಗೆ, ಗಂಧಗಿರಿ ಶಿಖರದಲ್ಲಿ ಮಲಗಿಸಿದಳು. ಹಕ್ಕಿ ಗೊರಳೆಂದು ಉಗುವ ತುಂಬಿ ಮರ್ಮರ ಮೊರೆವ ಜಾಮೂನು ನಾದದಲ್ಲಿ ಜಾಡಿಸಿದಳು. ಆಕಾಶದಲ್ಲಿ ಮೋಡದ ವಿಶ್ವರೂಪಕ್ಕೆ ಕೆಳಗೆ ಜೀವಜ್ಯೋತಿಯ ಕೂಡಿಸಿದಳು. ಎಳೆಹರಿಯ 2ನೇ ಭಾಗ. ಹಾಡಿಯಲ್ಲಿ ಮರದ ಕೆಳಗೆ ಧೂಪದ ದಟ್ಟ ಕಾಯ ಚಿಗಿತ ಎಳೆಮೊಳಕೆ ನರಳು ಕೇಕೆ ಮಳೆ ಮಂತ್ರ ದಂಡ ಮುಟ್ಟಿದ ತಿಟ್ಟು ನಿಟ್ಟಿನಲ್ಲಿ ನೆಲವೆಲ್ಲ ಮೊಳಕೆ ಕೊನರು ಸಸಿ ಗಿಡ ಹುಲ್ಲು. ತೋಟ ಗೋರಟೆಗೆ ಮೈಯೆಲ್ಲ ಕಾಮನ ಬಿಲ್ಲು. ಬಲ್ಬು ಮಾದಕ ದೀಪ ಚೆಲ್ಲು ಗುಲ್ಲು. ನಂದ ಬಟ್ಟಲ ನೆತ್ತಿ ತುಟಿಗಿಟ್ಟು ನರ್ತಿಸಿತು ಅಂದುಗೆ ಆಡಿಸುತ್ತ ಬಂದ ಭೃಂಗ. ಹಿತ್ತಿಲ ಜಗಲಿ ಮೇಲೆ ಕುಳಿತು ಧುಮ್ಮಿಕ್ಕಿದನು ಕೆಳಗೆ ಮತ್ತು ಕೆಳಗೆ ತಳಕೆ ಪುಂಗ. ಹಸುರು ತೆರೆ ಅಪ್ಪಳಿಸುತ್ತಿರೆ ಮೇಲೆ ನೊರೆಕಾರಿ ಬೀಸುತ್ತಿರೆ ಬಿರುಗಾಳಿ ಗುಡುಗು ಮೊಳಗೆ. ತಳಲಾಣಿ ಮುತ್ತುಗಳ ಮತ್ತ ದೀಪ್ತಿಗೆ ಕಣ್ಣು ಕುಕ್ಕಿ ಕುರುಡಾಡಿದನು ಸಂಜೆವರೆಗೆ. ಗುಂಡೆಗಂಟಿದ ತುಟಿ ಕಿತ್ತರೂ ಕಲ್ಪನೆ ಹೊಂಡದ ಸೆಲೆಯ ಹುಡುಕುತ್ತಿತ್ತು. ಬೇಲಿಮೇಗಡೆ ಗದ್ದೆಯಂಚಿನಲ್ಲಿ ತೋಪುಗಳ ಅಂಗುಲಂಗುಲದಲ್ಲಿ ತೋಟದೊಳಗೆ ಎಲ್ಲೆಲ್ಲೂ ಏರಿಗೆ ಮನೆ, ಬೇನೆ, ಸಂಕಟ, ನಗೆ, ಕೊರಡು ಚಿಗುರಿದ ಚೆಲುವು, ಚೀರು, ಕೇಕೆ. ನರ್ಸುಗಳು, ಡಾಕ್ಟರರು ಹೆರಿಗೆ ಮನೆಯೊಳಗೆ ಅವರ ಬೆನ್ನಿಗೆ ಸದಾ 4 ಮಂದಿ. ತೊಟ್ಟಿಲಂಗಡಿಯಲ್ಲಿ ಬೊಂಬು ತುಂಬಾ ಹಗ್ಗ. ಜಾತ ಕರ್ಮದಿ ನಿರತ ಈ ಪುರೋಹಿತ ಭಟ್ಟ ಅಪರ ಪ್ರಯೋಗದಲ್ಲಿ ಪಾರಂಗತ. ಮರಿಮರಿಯ ಹೊರೆಗಳಾಡಿದವು ಮಣ್ಣಿನಲ್ಲಿ. ಹೊಟ್ಟೆ ಹೊಸದವು ಜಾರು ತೊಗಟೆಯಲ್ಲಿ. ರೆಕ್ಕೆ ಬಡಿದವು ಶೂನ್ಯ ಬೀದಿಯಲ್ಲಿ. ಚಪ್ಪಾಳೆ ಇಕ್ಕಿ ಕುಣಿದವು ಮೋರಿಯಲ್ಲಿ. ಮಧ್ಯಾಹ್ನ ದುರಿ ಬಿಸಿಲ ಹೆತ್ತ ಹೆಣಬಣೆಗೂ ಪಾಚಿಗಟ್ಟಿದ ಜಿಗಳೆ ಜೀವಹರು. ಆಹಾ, ಪ್ರಾತಃ ಕಾಲದಲ್ಲಿ ಬೆಳಗಿನ ದಾಹ. ಯಮುನಾಂಬದಲ್ಲಿ ಕಾಳಂದಿ ಎಣೆಮಣಿಯಾಟ. ಕದಕದಕ್ಕೆ ಕಿಟಕಿಗೆ ಕಣ್ಣು, ಮನೆ ಕಣ್ಣು, ಊರೆಲ್ಲ ಕಣ್ಣು, ಕಾಡೆಲ್ಲ ಕಣ್ಣು. ತಿರುಗಿತ್ತು ಮಗು ಮಾದರಿಯ ಕ್ಯಾಮರಾ ಕಣ್ಣು. ರೀಲನ್ನು ಚಿಡಿದು ಗಿಡದ ಕತ್ತಲೆ ಕೊಠಡಿ ಮೇಲೆ ಮಸ್ಲಿನ್ ಪರದೆ ಆಸುತ್ತಿತ್ತು. ಒಳ ಹೊರಗುಗಳ ಅಳಿವೆಯಲ್ಲಿ ಮರವ ತರಂಗ ಮಾಲೆಯಲ್ಲಿ ಮುತ್ತು, ಬಂಗಾರ, ಹೀರಕ, ಪುಷ್ಯರಾಗ, ಗೋಮೇದಿಕ, ಕೆಂಪು, ಹಳದಿ. ಎಲ್ಲಿ ಬಿದ್ದರೆ ಅಲ್ಲಿ ನಾಗರ ಬಂಧ. ತುಟಿಗೆ ಅಗಸ್ತ್ಯದ ಅಧರದ ತುರುಸು ತೋಟಿ. ಕಣ್ಣು ಬಿಟ್ಟರೆ ಬಣ್ಣ ಗೊಗ್ಗರು ಗಲಭೆ. ಕಿವಿ ತುಂಬ ಹಸುರು, ಬಿಳಿ, ಹಳದಿ, ಕೆಂಪು. ಹಣೆಗೆ ತುಪ್ಪವ ಹಚ್ಚಿ ಬಿಟ್ಟ ಬೆಕ್ಕಿನ ತರಹೆ ಬುಗುರಿ ತಿರುಗಿದೆ ಬಾಲ ನಿಮಿಸುತ್ತ. ತಾಯಿಗೂ ಮಿಗಿಲಾಗಿ ಎದೆಗೆ ವಚಿಕೊಂಡಳು. ತಿರುಗಿ ತನ್ನ ಬಸಿರಲ್ಲಿಟ್ಟು ನಗದಳು. ಹಕ್ಕಿ ಕೊರಳನ್ನು ಇಸುಕಿ ಲಾಲಿ ಹಾಡಿದಳು. ಸಸಿ ಕೊರಳ ಕೊಯ್ದು ತಿಂಡಿಯನ್ನು ತಿನ್ನಿಸಿದಳು. ಪ್ರೇಮ ಧೃತರಾಷ್ಟ್ರನೊಪ್ಪಿಗೆ ಭಗ್ನ ಬಲ ಭೀಮ. ಎಲ್ಲೂ ಕೃಷ್ಣನ ಕಾಪು ಕಾಣಲಿಲ್ಲ. ಇವಳೆದೆಗೆ ಬೇರಿಳಿದ ಕಾಲು ನನ್ನದು. ಬರಿದೆ ನಕ್ಷತ್ರ ಲೋಕಕ್ಕೆ ರೈಲು ಬಿಟ್ಟೆ. ಹೆಂಗುಳಿಯ ಹಾಗೆ ನರಸತ್ತು ಹುಡುಕಿದೆ ಮನದ ಬಚ್ಚಲಲ್ಲಿ ಕೊನೆಯಿರದ ಕೊನೆಯ ಬಟ್ಟೆ. ಹೇಳಿ ಬಸ್ಸಿನ ಕೂಡ ಪಾಪಲೇಪಿತ ನಾನು. ಟ್ರ್ಯಾಕ್ಟರ್ನೇರಿದೆ, ಉತ್ತೆ ಸಿಗಿದೆ, ಬಿತ್ತಿದೆನು, ಬೆಳೆದ ಆಟಂಬಾಂಬು ಕಾಳುಗಳ ಮಾರಕ ಕ್ರಿಮಿಪೈದ ಗೋರಿನಲ್ಲಿ. ಕರೆಯುವವು ಮತ್ತು ಬಾನ ಹಕ್ಕಿಗಳು. ಗಾಳಿ ದರಬಾರಿ ಗರುವತ್ತು ಕರೆಯೋಲೆ. ಕಿವಿಸುತ್ತ ಬಂದ ಕರ್ಣ ಪಿಶಾಚ ಪಿಸುಗುಟ್ಟಿ ಕಾಡಿದವು ಮೇಲೆ. ಮಂತ್ರವಾದಿಯ ಕುತಂತ್ರದ ರಗಳೆ ಜೋರಾಗಿ
ರೇಗಿದನ ನಾ ಬರಿದ ನನ್ನ ಮೇಲೆ ಡಿಕ್ಕಿ ಹೊಡೆದನು ವಂಜರದ ಕಂಬ ಮಾಡಕ್ಕೆ ಚೀರಿ ಬಡಿದೆನು ರೆಕ್ಕೆ ಕುಕ್ಕಿ ಪುಕ್ಕವ ಕಿತ್ತು ರಾಶಿ ಹಾಕಿದೆನು ತಿಂಡಿ ಕಟ್ಟೆಯೊಳಗೆ ಮರಿ ಕುದುರೆ ಕೆನೆದಿತ್ತು ಕುಣಿದಿತ್ತು ಸುತ್ತಲೂ ಹುಲ್ಲು ಉರುಳೆ ಬಂಗಾರದ ಕಡಿವಾಣ ವರ್ಣದ ಲಗಾಮು ತಲೆ ಮೇಲೆ 3 ಬಣ್ಣದ ಮುಕುಟಗರಿ ಬೆಳಗು ಹಿಂದೆ ಕರಕರ ಶಹಾಪ ಸಂದಿನ ತೊಡವು ನಡಮುರಿವ ತನಕ ನಡೆದದ್ದೇ ಸುಗ್ಗಿಯ ಕುಣಿತ ಆ ಬಳಿಕ ಮಯೇ ಭಾರ ಮನವೇ ಭಾರ ತತ್ತಿಗೆಟ್ಟ ತಿಮ್ಮಣ್ಣ ಅತ್ತೆ ಮನೆಗೆ ಸೊಸೆ ಹೋಗೋದು ಹ್ಯಾಂಗೋ ತಿಮ್ಮಣ್ಣ ತಿರುಪತಿ ತಿಮ್ಮಪ್ಪನ ಪಾದವೇಗತಿ ಅಣ್ಣ ಕಾಸು ಕೊಟ್ಟವರಿಗೆಲ್ಲ ಕೈಲಾಸ ತೋರ್ಪಡು ಈಚಲ ಮರದವ್ವ ನಮ್ಮವ್ವ ವೇದ ಪುರಾಣ ಶಾಸ್ತ್ರ ಭಜನೆ ಹರಿಕತೆ ಪೂಜೆ ಎಣ್ಣೆ ತೀರುತ್ತಲಿಗೆ ಒಡಕು ಹಣತೆಯ ಮುಂದೆ ಬತ್ತಿ ವಸತ ಹಗಲೂ ಬಿಡಲಿ ಒಳು ತಾಯಿ ಮೆಣಸಿನಕಾಯಿ ಹೊಗೆ ಹಾಕಿ ತುರಿಯುವಳು ಎದೆಯ ಗರಟೆ ಬಿದಿರು ಮೇಣೆಯ ಮೇಲೆ ಕುಳಿತು ಸಾಗುವ ವೇಳೆ ಹೊರಬರಲು ಅವಳಿಗೆ ಇನ್ನೊಂದು ಏರಿ ನೆಲತಾಯ ಮಾಯಕದ ಅರಗಿನರ ಮನೆಯಲ್ಲಿ ಹಸ್ತಿನಾಪುರದ ಸ್ಮೃತಿ ಹೊತ್ತಲಿಲ್ಲ. ಇದು ಕೇಳಿದ್ದೆ ನಾನು, ಹಸ್ತಿನಾಪುರದ ಸ್ಮೃತಿ ಅಂತ ಹೊತ್ತಲಿಲ್ಲ. ಮಯ ನಿರ್ಮಿತವೋ ಸುಯೋಧನ ವಿರಚಿತವೋ ಅಂತೂ ಕಡ್ಡಿ ಗೀರುವ ತನಕ ಶಂಕೆ ಇಲ್ಲ. ನಾನಲ್ಲಿ ನಲಿದೆ ನುಣ್ಣನೆ ನೆಲದಿ ಜಾರಿದೆನು ಹೊರಜಗುಲಿಯಿಂದ ಒಳಮನೆಯ ಕತ್ತಲೆಯವರೆಗೆ. ಯಾರು ನಿಂದವರಲ್ಲಿ ತಾಯೇ ಎಂದೆ, ತಾಯಿ ಏನೇ ಭ್ರಾಂತಿ ಹೋಗೋ ಪೆದ್ದೆ, ಚಂಡಿ ಚಾಮುಂಡಿಗೆ ಬೇಕೋದೇನು, ಗಂಡು ಸಾದರೆ ನಿನ್ನ ಬಲಿ ಹೊಡಿವೆಯೇನು, ಇವಳ ಹೊಟ್ಟೆ ಚರಂಡಿಗಾರು ಕುಕ್ಕಿದರಯ್ಯ, ಕಳ್ಳ ಬಸುರಿನ ಯಾವ ಜಾಣರಂಬೆ, ಗಂಗೆಯಲ್ಲಿ ತೇಲಿ ಬಂದ ಕಾರಣ ರಾಧೇಯ ಸಾಯಿಸಲಿ ಕಲ್ಲದೆ ಬರಲು ಕುಂತಿ, ಮೈಯೆಲ್ಲ ಎರಿಗೆ ಮನೆಯ ಮಸಣ ಇವಳಿಗೆ ಸ್ವರತಿ ಸಂಪ್ರೀತಿ. ಹುಲಿ, ಚಿರತೆ, ಆನೆ, ಹೊಸು, ಆಡು, ಕೋಡಗ, ಕತ್ತೆ, ಮಾವು, ನೇರಳೆ, ಹಲಸು, ಜಾಲಿ, ಜಾಜಿ ಇವು ಇವಳ ಸಹಜ ಸಂತಾನ. ಈ ಪೆಡಂಬೂತನ ಬರುವ ಗಳಿಗೆಯೊಳಗೆ ಏಕೆ ಹುಟ್ಟಿತೋ ವಿಷಯ ಪ್ರತಿ ದುರಾಸೆ. ಬಿಟ್ಟರೋ ಕಾಡಲ್ಲಿ ಕಣ್ಣು ಕಟ್ಟಿ, ಸುತ್ತಲೂ ಬಿಗಿದಿಟ್ಟು ಮುಳ್ಳು ತಂದಿ, ಕುಡಿಯಲು ಉಪ್ಪಿನ ನೀರು, ತಿನ್ನಲು ಬೆಂಕಿಯ ಚೂರು, ಕುಣಿಯಲೆಂದೇ ಬೇಡಿ ಕಾಲ ತೊಡವು. ಆಗಂತುಕರಣ ಅತಿಥಿ ಸತ್ಕಾರಕ್ಕೆ ಸಾಗಿ ಬಂದರು 6 ಮಂದಿ ಸಕರು. ಉರಿವ ಮೇಣದ ಬತ್ತಿ, ಸುತ್ತ ಮೇಣದ ಗಡ್ಡೆ ಒಡೆ, ಬತ್ತಿಯು ಕೊನೆಗೆ ಕರುಕು ಕರುಕು. ನೆಲತಾಯಿ ಮಲತಾಯಿ ಉತ್ತಾನ ಪಾದನಿಗೆ ಸುರುಚಿ ಧ್ರುವ ನಕ್ಷತ್ರಕ್ಕೆ, ಕಾಡ ಮೂಲಕವೇ ಪಥ ಆಗಸಕ್ಕೆ. ಅರಣ್ಯಕರ ಮೌನ ಮಂತ್ರ ಬಿಚ್ಚಿದ ಬಟ್ಟೆ, ತೆಗೆದುಕೋ ನೀ ಕೊಟ್ಟ ಎಲ್ಲ ವಸ್ತ್ರ ವಿಲಾಸ, ಈ ಕೋಟು, ಈ ಶರ್ಟು, ಈ ಶರಾಯಿ, ಈ ಬಗ್ನ ಜೋಪಡಿಯೋ ನಿನ್ನದೇ ತೆಗೆದುಕೋ, ಬತ್ತಲಾಗದ ಬಯಲು ಸಿಕ್ಕದಿಲ್ಲಿ, ಅಲ್ಲದಿರೆ ಬೀದಿಯಲ್ಲಿ ನಾ ಸರೀಕರ ಕೂಡ ತಲೆ ಎತ್ತಿ ನಡೆಯಲಾರೆ. ಬತ್ತಲಾಗದೆ ಕತ್ತಿ ಕಿತ್ತೆಸೆಯಬಲ್ಲದೆ ಕವಚ ಕುಂಡಲ ಹೃದಯದ ಅಮೃತ ಕಲಶ. ವಿಶ್ವಾಮಿತ್ರ ಹೇಳಿದ, ತ್ರಿಶಂಕು ನಡೆ ಸ್ವರ್ಗಕ್ಕೆ. ತೊಗಲು ಬಾವಲಿ ಮರದ ಜೋಲು ತೊಗಟೆ, ಕೆಸರಲ್ಲಿ ಉಗಿದ ಕಾಲನ್ನು ಕೀಳುವುದು ಎಷ್ಟು ಕಷ್ಟ, ಅಷ್ಟೇ ಕಷ್ಟ ಆಕಾಶ ಪಂಜರದ ಹೊನ್ನ ಸುಲಿಗೆಯ ನಡುವೆ ನಡೆವ ಹಗರಣ ಕೂಡ. ಕೆಸರೋ ಅಸಹ್ಯ, ಹುಟ್ಟಿದ ಕೂಡಲೇ ಹೊಳೆವ ಎಡದ ಅಪಸ್ಮಾರ ಬಾಲಲೀಲೆಯ ಚಟ್ಟ. ಮಣ್ಣು ಪೂರಾ ಮಣ್ಣು ಬೊಂಬೆಯಾಗಿದ್ದರೆ ಅದು ಒಂದು ತೆರ, ಈ ಬೊಂಬೆಯಲ್ಲೂ ಉಸಿರಿನ ತಂತ್ರ, ತಂತ್ರದ ಆಚೆಗೆ ಶುದ್ಧ ಬೆಳಕು ಮಂತ್ರ. ಪಿತೂರಿ, ಹೆಜ್ಜೆ ಮೂಡದ ಹಾದಿ, ಗಾಳಿ ಬೀದಿ, ಇದಕ್ಕೆ ಮೊದಲ ಹೆಸರು ಹೆಜ್ಜೆ ಮೂಡದ ಹಾದಿ ಅಂತ ಇಟ್ಟಿರ್ತಾರೆ. ಇದು ನೋಡು, ಇದು ಕಷ್ಟ. ಧೂಳು ಧೂಳಿಗೆ ಸೇರಿ, ಗಾಳಿ ಗಾಳಿಗೆ ಕೂಡಿ, ಬೆಂಕಿ ಬೆಂಕಿಯೇ ಕೂಡಿ, ಗಾಳಿಯಲ್ಲೂ ಆಕಾಶ ಬೆರೆತು ಹೋದರೆ ಇದಕ್ಕೇನು ದಾಳಿ, ಏನೋ ಉಳಿಯುವುದು ಮತ್ತೆ. ಒಂದು ವಿದ್ಯುತ್ ತಂತಿ, ತಾರೆ ನಿಹಾರಿಕೆಗಳ ಆಚೆಯ ಸಮಾಚಾರ, ಒಂದನ್ನೊಂದಕ್ಕೆ ಕೂಡಿಸಾಡಿಸುವ ಕುಣಿಸುವ ಚಮತ್ಕಾರ.
ಕೆಲವರು ಹೇಳುವರು ಸ್ವಿಚ್ ಎಲ್ಲೋ ಮರೆತಿದೆ ಎಂದು, ಸ್ವಿಚ್ ಎಲ್ಲೋ ತಿಳಿಯದೆಂದು. ಕೆಲವರು ಹೇಳುವರು ಮೂಲದ ಕಚೇರಿಯ ವಿಳಾಸ ಮರೆತಿದೆ ಎಂದು. ಇಲ್ಲೇ ಎಲ್ಲೋ ಇರುವುದೆನ್ನುವರು ಉಳಿದವರು. ಕತ್ತಲಲ್ಲಿ ಕಣ್ಣು ಕಾಣದ ಬೀದಿ ಇಕ್ಕಟ್ಟಿನಲ್ಲಿ ಗೋಡೆ ತಡಗುತ್ತ ಇನ್ನು ತೆವಳಬೇಕು. ಎಡವನ ಹೆಗಲ ಮೇಲೆ ಕುರುಡ ಕೂತಿದ್ದಾನೆ, ದಾರಿ ಸಾಗುವುದೆಂದು ಮಾಡಬೇಕು. ಈ ಪದ್ಯ ಇದು ಓದ್ತೆ ಅಂದ್ರೆ ನಿಮಗೆ ಅನೇಕ ರೂಪಕಗಳನ್ನು ಇದರಲ್ಲಿ ಕೊಡ್ತಾರೆ. ಸರಿಯಾಗಿ ತಿಳ್ಕೊಳ್ಳಿ, ಓದ್ಕೊಳ್ಳಿ, ಜೋರ ಓದ್ಕೊಳ್ಳಿ. ಯಾವುದೇ ಪೊಯೆಟ್ರಿನ ನೀವು ಜೋರ ಓದ್ಕೊಳ್ಳೋದ್ರಿಂದ ನೋಡಿ ಅದನ್ನು ಕೇಳ್ತಾರೆ. ಆಮೇಲೆ ಶ್ರೀರಾಮನವಮಿಯ ದಿವಸದಲ್ಲಿ ಸುಮ್ಮನೆ ಕೊನೆಯ ಒಂದು ಭಾಗ ಹೇಳ್ತೀನಿ. ಅನೇಕ ಸರಿ ಈ